ಭವಾನಿ ರೇವಣ್ಣ, ಎಚ್ ಡಿ ರೇವಣ್ಣ ಅವರ ಪತ್ನಿ, ಅಂದ್ರೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಸೊಸೆ. ಈ ಸಲ ಚುನಾವಣೆಯಲ್ಲಿ ಗೆದ್ದು ವಿಧಾನಸಭೆ ಪ್ರವೇಶ ಮಾಡಬೇಕು ಅನ್ನುವಂತಹ ಮಹದಾಸೆ ಹೊಂದಿದ್ದ ದಿಟ್ಟ ಮಹಿಳೆ. ಆದ್ರೆ ಈ ಆಸೆ ಈಡೇರ್ಲೇ ಇಲ್ಲ. ಅದಕ್ಕೆ ಏನ್ ಕಾರಣ? ಇಲ್ಲಿದೆ ನೋಡಿ ಒಂದು ಸ್ಪೆಷಲ್ ರಿಪೋರ್ಟ್. ಪ್ರಿಯಾಂಕಾ ಗಾಂಧಿ, ದಿವಂಗತ ರಾಜೀವ್ ಗಾಂಧಿಯ ಪುತ್ರಿ, ಕಾಂಗ್ರೆಸ್ನಲ್ಲಿ ಇಂದಿಗೂ ಸ್ಟಾರ್ ಕ್ಯಾಂಪೇನರ್. ಈಕೆ ನಡೆದು ಬರ್ತಾ ಇದ್ರೆ ತೇಟ್ ದಿವಂಗತ ಇಂದಿರಾ ಗಾಂಧಿಯೇ ನಡೆದು ಬರ್ತಾ ಇರೋ ಹಾಗೆ ಭಾಸವಾಗುತ್ತೆ. ಇನ್ನು ಪ್ರಿಯಾಂಕಾ ಗಾಂಧಿ ಭಾಷಣ ಕೂಡ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಇದೇ ಕಾರಣಕ್ಕೆ ಚುನಾವಣಾ ಸಂದರ್ಭದಲ್ಲಿ ತಮ್ಮ ತಾಯಿ ಸೋನಿಯಾ ಗಾಂಧಿ ಮತ್ತು ಸಹೋದರ ರಾಹುಲ್ ಗಾಂಧಿ ಪರ ಪ್ರಚಾರಕ್ಕೆ ಬರ್ತಾರೆ ಪ್ರಿಯಾಂಕಾ ಗಾಂಧಿ. ರಾಹುಲ್ ಗಾಂಧಿಗಿಂತ ಫೇಮಸ್ ಪ್ರಿಯಾಂಕಾ ಗಾಂಧಿ. ಪ್ರಿಯಾಂಕಾ ಮೇಲೆ ದೇಶದ ಜನರಿಗಿತ್ತು ದೊಡ್ಡ ನಿರೀಕ್ಷೆ. ಪ್ರಿಯಾಂಕಾ ಗಾಂಧಿಯವರ ನಡೆ ನುಡಿ ಎಲ್ಲವೂ ಥೇಟ್ ಇಂದಿರಾ ಗಾಂಧಿಯನ್ನೇ ಹೋಲುತ್ತಿತ್ತು. ಹೀಗಾಗಿ ದೇಶದ ಜನರಲ್ಲಿ ರಾಹುಲ್ ಗಾಂಧಿಗಿಂತ ಪ್ರಿಯಾಂಕಾ ಗಾಂಧಿ ಮೇಲೆಯೇ ಹೆಚ್ಚು ಒಲವಿತ್ತು. ರಾಜಕೀಯ ನಿರೀಕ್ಷೆಗಳಿತ್ತು. ಕಷ್ಟಕಾಲದಲ್ಲಿ ಕಾಂಗ್ರೆಸ್ ಅನ್ನ ಮೇಲೆ ಹಿಡಿದು ಎತ್ತೋ ಶಕ್ತಿ ಪ್ರಿಯಾಂಕಾಗಿದೆ ಅಂತಾನೆ ಅದೆಷ್ಟೋ ಜನ ನಂಬಿದ್ರು. ಆದ್ರೆ ಯಾಕೋ ಏನೋ ಪ್ರಿಯಾಂಕಾ ರಾಜಕೀಯದ ಮುಂಚೂಣಿಗೆ ಬರಲೇ ಇಲ್ಲ. ಅದಕ್ಕೆ ಕುಟುಂಬದ ಒಳಗುಟ್ಟುಗಳು ಕಾರಣ ಇರಬಹುದು. ಜೆಡಿಎಸ್ ಕುಟುಂಬದೊಳಗೆ ಓರ್ವ ಪ್ರಿಯಾಂಕಾ ಗಾಂಧಿ, ಆಕೆ ಎಲ್ಲ ವಿಷಯಗಳಲ್ಲೂ ಬುದ್ಧಿವಂತೆ ಮತ್ತು ಚತುರೆ. ಎಸ್, ಇಂದಿರಾ ಗಾಂಧಿಯ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿಯಂತೆ ಜೆಡಿಎಸ್ ಪಕ್ಷ ಅಂದ್ರೆ ಎಚ್ ಡಿ ದೇವೇಗೌಡರ ಕುಟುಂಬದಲ್ಲೂ ಓರ್ವ ಪ್ರಿಯಾಂಕಾ ಗಾಂಧಿ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಎಚ್ ಡಿ ರೇವಣ್ಣನವರ ಪತ್ನಿ ಭವಾನಿ ರೇವಣ್ಣ. ಭವಾನಿ ರೇವಣ್ಣ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ನಾಲ್ವರು ಸೊಸೆಯರಲ್ಲಿ ತುಂಬಾ ಬುದ್ಧಿವಂತ ಸೊಸೆ. ಎಲ್ಲ ವಿಷಯಗಳಲ್ಲೂ ಚತುರೆ ಮತ್ತು ಜನರನ್ನ ಸಂಭಾಳಿಸುವಂತಹ ಚಾಕಚಕ್ಯತೆ ಹೊಂದಿದ್ದಾರೆ. ಅನಿತಾ ಕುಮಾರಸ್ವಾಮಿಯವರಿಗೂ ಆ ಎಲ್ಲಾ ಗುಣಗಳಿವೆ. ಅನಿತಾ ಕುಮಾರಸ್ವಾಮಿ ಶಾಸಕಿಯಾಗಿದ್ದೇ ಪತಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಮಾವ ದೇವೇಗೌಡರ ನೆರಳಲ್ಲಿ. ಆದರೆ ಭವಾನಿ ರೇವಣ್ಣ ಹಾಗಲ್ಲ. ಹಾಸನದ ಹೊಳೆನರಸೀಪುರ, ಬೇಲೂರು ಮತ್ತು ಮೈಸೂರಿನ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಹವಾ ಮೇಂಟೈನ್ ಮಾಡಿದ್ದಾರೆ. ಅಂದ್ರೆ ಚುನಾವಣೆಯಲ್ಲಿ ತಂತ್ರ ಪ್ರತಿತಂತ್ರಗಳನ್ನ ಹೆಣೆಯೋ ಮೂಲಕ ಮತದಾರರನ್ನ ಸೆಳೆಯೋ ಚಾಕಚಕ್ಯತೆಯನ್ನ ಮೈಗೂಡಿಸಿಕೊಂಡಿದ್ದಾರೆ. ಆದರೆ ಚುನಾವಣೆಯಲ್ಲಿ ಗೆದ್ದು ವಿಧಾನಸಭೆ ಪ್ರವೇಶಿಸಬೇಕು ಅನ್ನೋ ಇವರ ಕನಸು ಇದುವರೆಗೂ ನನಸಾಗಿಲ್ಲ. ಹಾಗಾದ್ರೆ ಭವಾನಿ ರೇವಣ್ಣ ದೊಡ್ಡಗೌಡರ ಕುಟುಂಬ ಸೇರಿದ್ದು ಹೇಗೆ? ಪ್ರಿಯ ವೀಕ್ಷಕರೇ, ಭವಾನಿ ರೇವಣ್ಣ ಅವರ ಹುಟ್ಟೂರು ಕೆಆರ್ ನಗರ ತಾಲೂಕಿನ ಸಾಲಿ ಗ್ರಾಮ. ಪದವೀಧರೆ. ತಂದೆ ಶಿವಣ್ಣ ಅವರಿಗೆ ರಾಜಕೀಯದ ಹಿನ್ನೆಲೆ ಇರಲಿಲ್ಲ. ಆದರೂ ಎಚ್ ಡಿ ದೇವೇಗೌಡರ ಜೊತೆಗೆ ಉತ್ತಮ ಸಂಬಂಧವಿತ್ತು. ಇದೇ ಕಾರಣಕ್ಕೆ 30 ವರ್ಷಗಳ ಹಿಂದೆ ದೇವೇಗೌಡರ ಹಿರಿಯ ಪುತ್ರ ಎಚ್ ಡಿ ರೇವಣ್ಣ ಅವರಿಗೆ ತಮ್ಮ ಮಗಳು ಭವಾನಿ ಅವರನ್ನ ಕೊಟ್ಟು ವಿವಾಹ ಮಾಡಿಕೊಟ್ಟಿದ್ರು. ಆಗ ದೇವೇಗೌಡರ ಕುಟುಂಬ ಪಡುವಲ ಹಿಪ್ಪೆಯಲ್ಲಿ ವಾಸವಾಗಿತ್ತು. ನಿಜ ಹೇಳಬೇಕು ಅಂದ್ರೆ ಗೌಡ್ರ ಮುದ್ದಿನ ಮಗ ಎಚ್ ಡಿ ರೇವಣ್ಣ ಓದಿರೋದು ಎಸ್ಎಸ್ಎಲ್ಸಿ, ಮಗ ಓದಿರೋದು ಕಡಿಮೆ. ಹೀಗಾಗಿ ಮನೆಗೆ ಓದಿರೋ ಹುಡುಗಿಯನ್ನೇ ಸೊಸೆಯಾಗಿ ತರಬೇಕನ್ಕೊಂಡಿದ್ರು ದೊಡ್ಡಗೌಡ್ರು. ಇದೇ ಕಾರಣಕ್ಕೆ ಪದವೀಧರಿಯಾಗಿದ್ದ ಭವಾನಿಯವರನ್ನ ರೇವಣ್ಣ ಅವರಿಗೆ ಮದುವೆ ಮಾಡಿದ್ರು.
ನಿಮಗೆ ಗೊತ್ತಿದೆಯೋ ಇಲ್ವೋ, ನಿಜ ಹೇಳಬೇಕು ಅಂದ್ರೆ ಭವಾನಿ ರೇವಣ್ಣರನ್ನ ಮದುವೆಯಾದ ಮೇಲೇನೆ ಹೆಚ್ ಡಿ ರೇವಣ್ಣ ಅವರ ಲಕ್ಕು ಬದಲಾಗಿದ್ದಂತೆ, ಅದೃಷ್ಟ ಕುಲಾಯಿಸಿದ್ದಂತೆ. ಮದುವೆಗೂ ಮೊದಲು ರೇವಣ್ಣ ಸಕ್ರಿಯ ರಾಜಕಾರಣದಲ್ಲಿ ಇರಲಿಲ್ಲ. ಅಪ್ಪನ ರಾಜಕೀಯ ಪಟ್ಟುಗಳನ್ನ ನೋಡಿ ಬೆಳೆದಿದ್ರು, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರಲಿಲ್ಲ. ಆದ್ರೆ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ರೇವಣ್ಣ ಹೊಳೆನರಸೀಪುರದಿಂದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸೋಕೆ ತೀರ್ಮಾನಿಸಿದ್ರು. ಭವಾನಿ ರೇವಣ್ಣ ಅವರಿಗೆ ರಾಜಕೀಯದ ನಂಟು ಬೆಳೆದಿದ್ದು ಹೇಗೆ? ಹೆಚ್ ಡಿ ರೇವಣ್ಣನವರಿಗೆ ರಾಜಕೀಯ ಪ್ರೇರಣಾ ಶಕ್ತಿಯಾಗಿದ್ದು ಹೇಗೆ? ಹೆಚ್ ಡಿ ರೇವಣ್ಣ ಭವಾನಿಯವರನ್ನ ಮದುವೆಯಾದ ಮೇಲೆ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯೋ ಯೋಚನೆಯಲ್ಲಿದ್ರು. ಆಗ ರೇವಣ್ಣ ಅವರಿಗೆ ಚುನಾವಣಾ ಸ್ಟ್ರಾಟರ್ಜಿಯ ಹಿಂದಿನ ಪ್ರೇರಕ ಶಕ್ತಿಯಾಗಿ ನಿಂತಿದ್ದು ಬೇರೆ ಯಾರೂ ಅಲ್ಲ, ಧರ್ಮ ಪತ್ನಿ ಭವಾನಿ ರೇವಣ್ಣ. ಭವಾನಿ ರೇವಣ್ಣ ರಾಜಕೀಯ ಕುಟುಂಬದಲ್ಲಿ ಬೆಳೆಯದಿದ್ರು, ಮದುವೆಯಾದ ಮೇಲೆ ಪತಿ ರೇವಣ್ಣ ಅವರಿಗೆ ರಾಜಕೀಯವಾಗಿ ಪ್ರೇರಣೆ ಮತ್ತು ಶಕ್ತಿಯಾಗಿ ನಿಂತಿದ್ರು. ಹೀಗಾಗಿ ರೇವಣ್ಣ ಅವರು ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾದ್ರು ಅಂತ ಹೇಳಲಾಗುತ್ತೆ. ಇವತ್ತು ಹೆಚ್ ಡಿ ರೇವಣ್ಣ ಹೊಳೆನರಸೀಪುರದಲ್ಲಿ ಗೆದ್ದು ಶಾಸಕರಾಗಿರಬಹುದು, ಆದ್ರೆ ನಿಜ ಹೇಳಬೇಕು ಅಂದ್ರೆ ಇಲ್ಲಿ ರಿಯಲ್ ಶಾಸಕರು ಭವಾನಿ ರೇವಣ್ಣ ಅವರೇ ಅಂತ ಹೇಳಲಾಗುತ್ತೆ. ಎಲ್ಲಾ ಚುನಾವಣೆಗಳಲ್ಲಿ ಹೊಳೆನರಸೀಪುರದ ಮನೆಯಲ್ಲಿ ವಾಸ್ತವ್ಯ ಹೂಡಿ ಚುನಾವಣಾ ಪ್ರಚಾರ ಮಾಡ್ತಾರಂತೆ. ಅಂದ್ರೆ ಚುನಾವಣೆಯ ಸಂಪೂರ್ಣ ಜವಾಬ್ದಾರಿ ಭವಾನಿ ರೇವಣ್ಣ ಅವರದ್ದೆ. ಅಲ್ಲಿನ ಜನರ ಕಷ್ಟ ಸುಖ ನೋವು ನಲಿವುಗಳನ್ನ ಅರ್ಥ ಮಾಡಿಕೊಂಡು ಅವರ ನಾಡಿ ಮಿಡಿತದಂತೆ ಜೊತೆಯಾಗಿ ನಿಲ್ತಾರಂತೆ. ಹೀಗೆ ಸುಮಾರು ಚುನಾವಣೆಗಳಲ್ಲಿ ತಮ್ಮ ಪತಿ ಹೆಚ್ ಡಿ ರೇವಣ್ಣ ಅವರ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡು ಬಂದ ಭವಾನಿ ರೇವಣ್ಣ ಹಾಸನ ಜಿಲ್ಲಾ ಜೆಡಿಎಸ್ ಕಾರ್ಯಕರ್ತರ ವಿಶ್ವಾಸ ಗಳಿಸಿ ಸಾಕಷ್ಟು ಪ್ರಭಾವ ಹೊಂದಿದ್ದಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಹೆಚ್ ಡಿ ರೇವಣ್ಣ ಅವರಿಗಿಂತ ಅವರ ಪತ್ನಿ ಭವಾನಿ ರೇವಣ್ಣ ಅವರೇ ಮುಂಚೂಣಿ ರಾಜಕಾರಣಿ ಅಂದ್ರೆ ತಪ್ಪಾಗಿಲಾರದು. ಏನೋ ದಿನ ಕಳೆದಂತೆ ತಾನು ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಡಬೇಕು ಅನ್ನುವ ಆಸೆ ಭವಾನಿ ರೇವಣ್ಣ ಅವರಲ್ಲಿ ಚಿಗುರೊಡೆದಿತ್ತು. ಹೀಗಾಗಿ 2004 ತಮ್ಮ ಮನದಿಚ್ಛೆಯನ್ನ ಮಾವ ಹೆಚ್ ಡಿ ದೇವೇಗೌಡ ಅವರ ಮುಂದೆ ವ್ಯಕ್ತಪಡಿಸಿದ್ರಂತೆ. ಸೊಸೆಯ ರಾಜಕೀಯ ಎಂಟ್ರಿಗೆ ತಣ್ಣೀರೆರಚಲಿಲ್ಲ ಗೌಡ್ರು. ತಮ್ಮ ಮುದ್ದಿನ ಮಗನ ಪತ್ನಿ ಚಾಣಾಕ್ಯ ಸೊಸೆಯ ರಾಜಕೀಯ ಎಂಟ್ರಿಗೆ ಮಾವ ಹೆಚ್ ಡಿ ದೇವೇಗೌಡರು ತಣ್ಣೀರೆರಚಲಿಲ್ಲ. ಬದಲಾಗಿ ಸೊಸೆಗೆ ಯಾವ ಕ್ಷೇತ್ರ ಹುಡುಕಿಕೊಡಬೇಕು ಅನ್ನೋ ಚಿಂತೆಯಲ್ಲಿದ್ರಂತೆ. ಅಷ್ಟರಲ್ಲೇ ಭವಾನಿ ರೇವಣ್ಣನವರೇ ತಮ್ಮ ಹುಟ್ಟೂರಿನತ್ತ ಚಿತ್ತ ಹರಿಸಿದ್ರಂತೆ. ಅಷ್ಟೇ ಅಲ್ಲ, ಕೆಆರ್ ನಗರದಾದ್ಯಂತ ಭವಾನಿ ರೇವಣ್ಣ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ತಿರುಗಾಡಲು ಆರಂಭಿಸಿಬಿಟ್ಟಿದ್ರು. ಕೆಆರ್ ನಗರದ ಹೆಣ್ಣು ಮಕ್ಕಳ ಜೊತೆ ಹಗ್ಗಲಿರುಳು ಕಾಣಿಸಿಕೊಂಡಿದ್ರು. ಆಗ ಕೆಆರ್ ನಗರದ ಎಂಎಲ್ಎ ಆಗಿದ್ದ ಮಹದೇವ್ ಅವರೇ ಭವಾನಿ ರೇವಣ್ಣ ಅವರ ವೇಗವನ್ನ ಕಂಡು ದಂಗಾಗಿ ಹೋಗಿದ್ರಂತೆ. ಇನ್ನೇನು 2004 ಕೆಆರ್ ನಗರ ಕ್ಷೇತ್ರದಿಂದ ಕಣಕ್ಕಿಳಿಯೋದು ಗ್ಯಾರಂಟಿ ಅಂತ ಭವಾನಿ ರೇವಣ್ಣ ಅವರು ಅಂದುಕೊಂಡಿರುವಾಗಲೇ ದೇವೇಗೌಡರ ಕುಟುಂಬದಲ್ಲಿ ಕಂಪನ ಶುರುವಾಗಿತ್ತು. ಇದರಿಂದ ಆ ಸಲ ಭವಾನಿ ರೇವಣ್ಣ ಅವರು ಸ್ಪರ್ಧೆಯಿಂದ ದೂರ ಉಳಿಬೇಕಾಯಿತು. ಇದು ಭವಾನಿ ರೇವಣ್ಣ ಅವರಲ್ಲಿ ಸಾಕಷ್ಟು ನಿರಾಸೆಯನ್ನುಂಟು ಮಾಡಿತ್ತು. ಭವಾನಿ ರೇವಣ್ಣ ಅವರಿಗೆ ಪ್ರತಿ ಸಲವೂ ಚುನಾವಣಾ ಟಿಕೆಟ್ ಕೈ ತಪ್ತಾ ಇರೋದು ಹೇಗೆ? ಗೌಡರ ಕುಟುಂಬದೊಳಗೆ ಭವಾನಿ ರೇವಣ್ಣ ಅವರು ಆತರ ಫಿಲ್ಟರ್. ಇಷ್ಟಕ್ಕೂ ಭವಾನಿ ರೇವಣ್ಣ ಅವರ ರಾಜಕೀಯ ಭವಿಷ್ಯ ಏನಾಗುತ್ತೆ? ಈ ಬಗ್ಗೆ ದೇವೇಗೌಡರು ಏನ್ ಹೇಳ್ತಾರೆ ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. 2004 ಭವಾನಿ ರೇವಣ್ಣ ರಾಜಕೀಯ ರಂಗ ಪ್ರವೇಶಕ್ಕೆ ಯತ್ನ. ಆಗ ಕುಟುಂಬದಲ್ಲಿ ಶುರುವಾಗಿತ್ತು ಕಂಪನ. ಭವಾನಿ ರೇವಣ್ಣ ಕನಸು ಆರಂಭದಲ್ಲೇ ನುಚ್ಚು ನೂರು.
ಭವಾನಿ ರೇವಣ್ಣ ಅವರು ಚುನಾವಣೆಯಲ್ಲಿ ಗೆದ್ದು ವಿಧಾನಸಭೆಗೆ ಎಂಟ್ರಿ ಕೊಡಬೇಕು ಅನ್ನೋ ಮಹದಾಸೆ ಇವತ್ತು ನಿನ್ನೆಯದ್ದಲ್ಲ. 2004ರಲ್ಲೇ ತಮ್ಮ ಮನದಿಚ್ಛೆಯನ್ನ ಮಾವ ಎಚ್ ಡಿ ದೇವೇಗೌಡರ ಮುಂದಿಟ್ಟಿದ್ರು. ಆದರೆ ಆಗ ಕುಟುಂಬದಲ್ಲಿ ದಿಢೀರ್ ಕಂಪನ ಸೃಷ್ಟಿಯಾಗಿತ್ತು. ಅದರಂತೆ ಸದ್ಯ ದೊಡ್ಡಗೌಡರ ಕುಟುಂಬದಲ್ಲಿ ರೇವಣ್ಣ, ಕುಮಾರಸ್ವಾಮಿ, ದೇವೇಗೌಡರು ಮಾತ್ರ ರಾಜಕೀಯದಲ್ಲಿ ಇದ್ರೆ ಸಾಕು, ಮನೆ ಹೆಂಗಸರು ರಾಜಕೀಯಕ್ಕೆ ಬರುವುದು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಹಾಗೊಮ್ಮೆ ಮನೆ ಹೆಂಗಸರು ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ವಿಪಕ್ಷಗಳು ಜೆಡಿಎಸ್ ಪಕ್ಷಕ್ಕೆ ಕುಟುಂಬ ರಾಜಕಾರಣ ಅನ್ನೋ ಹಣೆಪಟ್ಟಿ ಕಟ್ಟುತ್ತವೆ. ಅಷ್ಟೇ ಅಲ್ಲ, ಜನರಿಗೂ ಕೆಟ್ಟ ಸಂದೇಶ ರವಾನೆಯಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಹೀಗಾಗಿ 2004ರಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಡಬೇಕು ಅನ್ನೋ ಭವಾನಿ ರೇವಣ್ಣ ಅವರ ಕನಸು ನುಚ್ಚು ನೂರಾಗಿತ್ತು. ಕೆಆರ್ ನಗರದಿಂದ ಹೊಳೆ ನರಸೀಪುರಕ್ಕೆ ಬಂದ ಭವಾನಿ 2004ರಲ್ಲಿ ವಿಧಾನಸಭಾ ಚುನಾವಣಾ ಟಿಕೆಟ್ ಕೈತಪ್ಪಿದ್ದಕ್ಕೆ ಭವಾನಿ ರೇವಣ್ಣ ಸಾಕಷ್ಟು ನೊಂದಿದ್ರು. ಆದರೆ ರಾಜಕೀಯಕ್ಕೆ ಎಂಟ್ರಿ ಕೊಡಬೇಕು ಅನ್ನೋ ಆಸೆಯನ್ನ ಮಾತ್ರ ಬಿಟ್ಟಿರಲಿಲ್ಲ. ಹೀಗಾಗಿ ಕೆಆರ್ ನಗರ ಕ್ಷೇತ್ರವನ್ನ ತೊರೆದ ಭವಾನಿ ರೇವಣ್ಣ ಹೊಳೆನರಸೀಪುರಕ್ಕೆ ಬಂದಿದ್ರು. ಇದು ಕುಟುಂಬದೊಳಗೆ ಒಂದಷ್ಟು ಅಸಮಾಧಾನಕ್ಕೆ ಕಾರಣವಾಗಿತ್ತು ಅಂತ ದೇವೇಗೌಡರ ಕುಟುಂಬಕ್ಕೆ ಭಾರಿ ಹತ್ತಿರ ಇರೋರು ಅಭಿಪ್ರಾಯಪಟ್ಟಿದ್ದಾರೆ. ಭವಾನಿ ರಾಜಕೀಯಕ್ಕೆ ಬಂದ್ರೆ ಧಕ್ಕೆಯಾಗುತ್ತಾ ಕುಮಾರಣ್ಣನ ವರ್ಚಸ್ಸು. ಎಸ್, ಭವಾನಿ ರೇವಣ್ಣ ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ಎಚ್ ಡಿ ಕುಮಾರಸ್ವಾಮಿಯವರ ವರ್ಚಸ್ಸು ಕುಗ್ಗಬಹುದು ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇದೇ ಕಾರಣಕ್ಕೆ ಭವಾನಿ ರೇವಣ್ಣರನ್ನ ಕೆಆರ್ ನಗರದಿಂದ ಹೊಳೆನರಸೀಪುರಕ್ಕೆ ವಾಪಸ್ ಕಳುಹಿಸಿದ್ರು ಅಂತ ಹೇಳಲಾಗತ್ತೆ. ಇದರಿಂದ ನಂತರದ ದಿನಗಳಲ್ಲಿ ಭವಾನಿ ರೇವಣ್ಣ ಹೊಳೆನರಸೀಪುರಕ್ಕೆ ಸೀಮಿತರಾದ್ರು. ಅಷ್ಟೇ ಅಲ್ಲ, ಪ್ರತಿ ಚುನಾವಣೆಯಲ್ಲೂ ಹೊಳೆನರಸೀಪುರದಲ್ಲಿ ಪತಿ ರೇವಣ್ಣ ಅವರ ಪರವಾಗಿ ಟೊಂಕ ಕಟ್ಟಿ ನಿಲ್ಲುತ್ತಿದ್ರು. ಹೀಗಾಗಿ ಎಚ್ ಡಿ ರೇವಣ್ಣ 2004ರಿಂದ ಸತತವಾಗಿ ಗೆಲ್ಲುತ್ತಲೇ ಬರ್ತಿದ್ದಾರೆ. ಇನ್ನು 2008ರ ವಿಧಾನಸಭೆ ಚುನಾವಣೆಯಲ್ಲೂ ಗೌಡ್ರ ಕುಟುಂಬದಿಂದ ಹೆಂಗಸರು ಯಾರಿಗೂ ಟಿಕೆಟ್ ಕೊಟ್ಟಿರಲಿಲ್ಲ. ಆದರೆ ಆಪರೇಷನ್ ಕಮಲಕ್ಕೆ ಸಿಲುಕಿದ ಮಧುಗಿರಿ ಜೆಡಿಎಸ್ ಶಾಸಕ ಗೌರಿಶಂಕರ್ ಬಿಜೆಪಿ ಸೇರ್ಪಡೆಯಾಗಿದ್ರು. ಹೀಗಾಗಿ ಮಧುಗಿರಿ ಕ್ಷೇತ್ರಕ್ಕೆ 2008ರ ಡಿಸೆಂಬರ್ ತಿಂಗಳಿನಲ್ಲಿ ಉಪಚುನಾವಣೆ ಎದುರಾಗಿತ್ತು. ಆಗ ಕುಮಾರಸ್ವಾಮಿ ಪತ್ನಿ ಅನಿತಾ ಕುಮಾರಸ್ವಾಮಿಯವರನ್ನ ಕಣಕ್ಕಿಳಿಸಿತ್ತು ಜೆಡಿಎಸ್. ಆ ಚುನಾವಣೆಯಲ್ಲಿ ಕೆಎನ್ ರಾಜಣ್ಣ ವಿರುದ್ದ ಅನಿತಾ ಕುಮಾರಸ್ವಾಮಿ ಗೆದ್ದಿದ್ರು. ಅದಾದ ನಂತರ ಡಿಕೆ ಸುರೇಶ್ ವಿರುದ್ದ ಲೋಕಸಭೆ ಉಪಚುನಾವಣೆ, 2013ರ ವಿಧಾನಸಭಾ ಚುನಾವಣೆಯಲ್ಲೂ ಅನಿತಾ ಕುಮಾರಸ್ವಾಮಿಗೆ ಜೆಡಿಎಸ್ ಟಿಕೆಟ್ ನೀಡಿದ್ರು. ಆದರೆ ಆ ಎರಡು ಚುನಾವಣೆಗಳಲ್ಲಿ ಅನಿತಾ ಕುಮಾರಸ್ವಾಮಿ ಸೋತಿದ್ರು. ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಭವಾನಿ ರೇವಣ್ಣ ಅವರ ವಿಷಯದಲ್ಲಿ ಮಾತ್ರ ಗೌಡರ ಕುಟುಂಬ ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆ. ಇದಕ್ಕೆ ಕುಟುಂಬದಲ್ಲಿನ ಆಂತರಿಕ ಕಲಹವೇ ಕಾರಣ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಎಲ್ಲೋ ಒಂದ್ ಕಡೆ ತಪ್ಪಾಯ್ತು. ಕುಮಾರಸ್ವಾಮಿ ಅವರು ಒಂದು ಬೈ ಎಲೆಕ್ಷನ್ಗೆ ನನ್ನ ಸೊಸೆ ನಿಲ್ಲಿಸಿದ್ರು ಅನಿತಾನ. ಅದರಿಂದ ಈ ಥರ ಬರ್ಬೋದು. ಈ ಸಾರಿ ಅವರು ಅದರಲ್ಲಿ ದೊಡ್ಡ ಹಂದರ ಇಲ್ಲ, ರಿಯಲೈಸ್ ಮಾಡ್ಕೊಂಡಿದ್ದಾರೆ. 2014ರಲ್ಲಿ ಎಚ್ ಡಿ ಡಿ ಪರ ಪ್ರಚಾರ ಮಾಡಿದ ಭವಾನಿ ರೇವಣ್ಣ ತನಗೆ ಪದೇ ಪದೇ ಚುನಾವಣೆ ಟಿಕೆಟ್ ಕೈತಪ್ಪುತ್ತಾ ಇದ್ರೂ ಭವಾನಿ ರೇವಣ್ಣ ಅವರು ಕುಗ್ಗಲಿಲ್ಲ. ಬದಲಿಗೆ 2014ರ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಮಾವ ಎಚ್ ಡಿ ದೇವೇಗೌಡರ ಪರವಾಗಿ ಹಾಸನ ಜಿಲ್ಲೆಯಾದ್ಯಂತ ಪ್ರಚಾರ ನಡೆಸಿದ್ರು. ಆಗ್ಲೇ ಬೇಲೂರು ಸಾಮಾನ್ಯ ಕ್ಷೇತ್ರದತ್ತ ಚಿತ್ತ ಹರಿಸಿದ್ರು. 2018ರ ವಿಧಾನಸಭೆ ಚುನಾವಣೆಯಲ್ಲಿ ಬೇಲೂರು ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸೋ ಇಂಗಿತ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಚುನಾವಣೆ ಸನಿಹವಾಗ್ತಿದ್ದಂತೆ ಕ್ಷೇತ್ರದ ಉದ್ದಗಲಕ್ಕೂ ಸಂಚರಿಸಿ ಪಕ್ಷವನ್ನ ಸಂಘಟಿಸಿದ್ರು. ಹೀಗಾಗಿ ಈ ಸಲದ ಬೇಲೂರು ವಿಧಾನಸಭಾ ಟಿಕೆಟ್ ಭವಾನಿ ಮೇಡಂಗೆ ಫಿಕ್ಸ್ ಅಂತ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಆದರೆ ಆ ಕನಸು ಕೂಡ ಫಲ ನೀಡಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಇದೇ ಸಮಯದಲ್ಲಿ ತಮ್ಮ ಎರಡನೇ ಪುತ್ರ ಪ್ರಜ್ವಲ್ ರೇವಣ್ಣ ಅವರಿಗೂ ರಾಜಕೀಯದ ಆಸೆ ಮೂಡಿಸಿದ್ರು. ಹಾಸನ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಯುವಕರ ಪಡೆ ಕಟ್ಟುವಂತೆ ಅಮ್ಮ ಭವಾನಿ ಪುತ್ರ ಪ್ರಜ್ವಲ್ಗೆ ಆಜ್ಞೆ ಮಾಡಿದ್ರು. ಅಷ್ಟೇ ಅಲ್ಲ, ರಾಜಕೀಯ ಪಟ್ಟುಗಳ ಪಾಠವನ್ನ ಮಾಡಿದ್ರು. ಮೈಸೂರು ಜಿಲ್ಲೆಯ ಹುಣಸೂರು ಕ್ಷೇತ್ರ ಇಲ್ಲವೇ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಹೆಚ್ಚು ಓಡಾಡಿ 2018ರ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಪ್ರೇರೇಪಿಸಿದ್ರು.
ದಿನಗಳು ಕಳೆಯುತ್ತಿದ್ದಂತೆ ಪ್ರಜ್ವಲ್ ರೇವಣ್ಣ ಅಮ್ಮನ ಐಡಿಯಾಗಳ ಮೇಲೆಗೆ ಮುನ್ನಡೆದ್ರು. ಜೆಡಿಎಸ್ನಲ್ಲಿ ಪ್ರಜ್ವಲ್ ರೇವಣ್ಣನ ಹೆಸರು ಮಿಂಚಿನ ಸಂಚಾರದಂತೆ ಹರಿದಾಡ್ತು. ಇದರಿಂದ ಕೆಲವೇ ದಿನಗಳಲ್ಲಿ ಯುವ ನಾಯಕನಾಗಿ ಪ್ರಜ್ವಲ್ ರೇವಣ್ಣ ಎಮರ್ಜ್ ಆಗ್ತಾ ಹೋದ್ರು. ಆತ ಬೇಲೂರಿನಲ್ಲಿ ಭವಾನಿ ಕಣಕ್ಕಿಳಿಯೋದು, ಇತ್ತ ಹುಣಸೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಕಣಕ್ಕಿಳಿಯೋ ತಯಾರಿ ಮಾಡಿಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ. ಮತ್ತೆ ಕುಟುಂಬದೊಳಗೆ ತಲ್ಲಣಗಳು ಆರಂಭವಾದವು. ಈ ಸಲವೂ ಗೌಡರ ಕುಟುಂಬದಿಂದ ಹೆಂಗಸರಿಗೆ ಟಿಕೆಟ್ ಇಲ್ಲ. ಇನ್ನು ಪರೋಕ್ಷವಾಗಿ ಪ್ರಜ್ವಲ್ ವೇಗವನ್ನ ಚಿಕ್ಕಪ್ಪ ಎಚ್ ಡಿ ಕುಮಾರಸ್ವಾಮಿಯೇ ವಿರೋಧಿಸಲು ಆರಂಭಿಸಿದ್ರು ಅನ್ನೋ ಮಾತುಗಳು ಕೇಳಿಬರ್ತವೆ. ಇದರ ಮಧ್ಯೆ ನಮ್ಮ ಕುಟುಂಬದಲ್ಲಿ ಈ ಸಲ ನಾನು ಮತ್ತು ಎಚ್ ಡಿ ರೇವಣ್ಣ ಮಾತ್ರ ಸ್ಪರ್ಧಿಸೋದು ಅಂತ ಕುಮಾರಸ್ವಾಮಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿಬಿಟ್ಟಿದ್ದಾರೆ. ಇದು ದೇವೇಗೌಡರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಅಂತ ಹೇಳಲಾಗ್ತಾ ಇದೆ. ಅವರಿಗೆ ರಾಜಕೀಯವಾಗಿ ಅವ್ರು ಬಂದಿರೋದು ಸಾಲಿಗ್ರಾಮ ಅಂದರೆ ಸ್ವಲ್ಪ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿಯಿಂದ ಬಂದಿದ್ದಾರೆ. ಅವರಿಗೆ ಮಗನ ಮೊದಲು ಇದ್ದಂಥ ಅವರ ಬೈಕೆ ನಿಲ್ಲಬೇಕು ಅಂತ ಹೇಳಿ, ಯಾವಾಗ ಮಗನ ಬೆಳೆಸಬೇಕು ಅಂತ ಬೈಕೆ ಬಂದಿದೆಯೋ ಮಗನ ಶ್ರೇಯಸ್ಸಿಗೆ ತನ್ನ ಗಂಡನ ಶ್ರೇಯಸ್ಸಿಗೆ ಹೆಚ್ಚು ಮಾನ್ಯತೆ ಕೊಡಬೇಕು ಅನ್ನೋ ಭಾವನೆ ಇದೆ ಅವರಲ್ಲಿ. ದೊಡ್ಡ ಗೌಡರಿಂದ ಜಾಣ ನಡೆ, ಪ್ರಜ್ವಲ್ಗೆ ಲೋಕಸಭಾ ಚುನಾವಣಾ ಟಿಕೆಟ್. ಎಸ್, ಕುಟುಂಬದಲ್ಲಿ ಮತ್ತೆ ಚುನಾವಣಾ ಕಂಪನ ಆಗಬಾರದೆಂದು ಭವಾನಿ ರೇವಣ್ಣ ಅವರಿಗೆ ದೊಡ್ಡ ಗೌಡರು ಮಾತು ಕೊಟ್ಟಿದ್ದಾರಂತೆ. ಅದರಂತೆ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಸಲದ ವಿಧಾನಸಭಾ ಚುನಾವಣಾ ಟಿಕೆಟ್ ಬದಲು ಮುಂದಿನ ವರ್ಷ ಲೋಕಸಭಾ ಚುನಾವಣಾ ಟಿಕೆಟ್ ನೀಡುವುದಾಗಿ ಹೇಳಿದ್ದಾರೆ. ಅದಾದ್ಮೇಲೆ ಭವಾನಿ ಮೇಡಮ್ ಅವರು, ಮಗನ 28 ವರ್ಷ ಆಗಿದೆ, ನನಗೆ ಬೇಡ ಅವ್ರಿಗೂ ಕೊಡಿ ಅನ್ನೋ ಹೇಳುವ ಭಾವನೆ ಇತ್ತು. ನಾನು ಯಾವಾಗ ಒಂದು ತೀರ್ಮಾನ ತೆಗೆದುಕೊಂಡೆ, ನಾನು ಬಹುಶಃ ನೆಕ್ಸ್ಟ್ ಇಯರು ಪಾರ್ಲಿಮೆಂಟ್ ಚುನಾವಣೆ ಬರುತ್ತೆ 2019ಕ್ಕೆ ನಾನು ನಿಲ್ಲೋದಿಲ್ಲ. ಪ್ರಜ್ವಲ್ ಬಹುಶಃ ಅದೇನೇ ಇರಲಿ, ಈ ಸಲ ಬೇಲೂರು ಕ್ಷೇತ್ರದಿಂದ ಸ್ಪರ್ಧಿಸಿ ವಿಧಾನಸಭೆ ಪ್ರವೇಶಿಸಬೇಕೆಂದುಕೊಂಡಿದ್ದ ಭವಾನಿ ರೇವಣ್ಣ ಅವರ ಆಸೆ ಮತ್ತೆ ಕಮರಿದೆ. ಭವಾನಿ ರೇವಣ್ಣ ಬೆಳೀತಾ ಇರೋ ಪರಿ ರಾಜಕೀಯ ತಂತ್ರಗಾರಿಕೆಯಿಂದ ಎಲ್ಲೋ ಒಂದ್ ಕಡೆ ದೇವೇಗೌಡರ ಕುಟುಂಬದಲ್ಲಿ ಇಡೀ ಪಕ್ಷವನ್ನ ಸಮರ್ಥವಾಗಿ ಲೀಡ್ ಮಾಡ್ತಾ ಇರೋ ಎಚ್ ಡಿ ಕುಮಾರಸ್ವಾಮಿಗೆ ಹಿನ್ನಡೆ ಆಗಲಿದೆ ಅನ್ನೋ ಕಾರಣಕ್ಕೆ ಭವಾನಿ ರೇವಣ್ಣರನ್ನ ಸೈಡ್ ಲೈನ್ ಮಾಡಲಾಗ್ತಾ ಇದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ದೇವೇಗೌಡರ ಮನೆಯ ಬೆಳವಣಿಗೆಯನ್ನ ಗಮನಿಸಿದ್ರೆ ಜನ ಮಾತನಾಡೋದು ನಿಜ ಅಂತ ಅನ್ಸುತ್ತೆ. ಆದ್ರೆ ಸತ್ಯಾಸತ್ಯತೆ ತಿಳಿಯದೆ ಯಾವುದನ್ನು ಹೀಗೆ ಮಾತನಾಡೋದು ಕಷ್ಟ ಆಗುತ್ತೆ. ವೆಲ್, ಇದು ಇವತ್ತಿನ ಸ್ಪೆಷಲ್ ನೋಡ್ತಾರೆ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.